ಕಾಂಗ್ರೆಸ್ ಪಕ್ಷವನ್ನ ಮುದುಕಿಯ ತುರುಬಿಗೆ ಕೆಎಸ್ ಈಶ್ವರಪ್ಪ ಹೋಲಿಸಿದ್ದಾರೆ. ದಾವಣಗೆರೆಯಲ್ಲಿ ಮಾತನಾಡಿದ ಅವರು ಮುದುಕಿ ತನ್ನ ತುರುಬು ಹೇಗಿತ್ತು ಅಂತ ನೆನಪು ಮಾಡಿಕೊಳ್ತಾಳೆ, ಹಾಗೆ ದೇಶದಲ್ಲಿ ಕಾಂಗ್ರೆಸ್ ಪರಿಸ್ಥಿತಿ ಇದೆ ಎಂದು ವ್ಯಂಗ್ಯವಾಡಿದರು. ಅದೇ ಇನ್ಮುಂದೆ ದೇಶದಲ್ಲಿ ಕಾಂಗ್ರೆಸ್ ಇತ್ತು ಅನ್ಬೇಕಷ್ಟೇ, ಮತ್ತಿನ್ಯಾವತ್ತೂ ಅದು ಅಧಿಕಾರಕ್ಕೆ ಬರೋಲ್ಲ ಎಂದು ಭವಿಷ್ಯ ನುಡಿದರು. ಇವತ್ತು ಕಾಂಗ್ರೆಸ್ಸು ಹಿಂದಿತ್ತು ಹಿಂದಿತ್ತು ಹೆಂಗೆ ಅಂತಂದರೆ, ಮುದುಕಿ ತುರುಬು ನೆನೆಸ್ಕೊಂಡ್ಲಂತೆ. ಮುದುಕ್ರಿ ತುರುಬು ನೆನೆಸ್ಕೊಂಡು, ನನ್ನ ತುರುಬು ಹಂಗಿತ್ತು, ನನ್ನ ತುರುಬು ಹಿಂಗಿತ್ತು ಅಂತ. ಕಾಂಗ್ರೆಸ್ಸಿನ ಪರಿಸ್ಥಿತಿ ಹಂಗಾಗಿದೆ. ಈಗ ಹಿಂದಿನ ವೈಭವ ಕಾಲದಲ್ಲಿ ಕಾಂಗ್ರೆಸ್ ಹೇಗಿತ್ತು ಹೀಗಿತ್ತು ಅಂತ ಗತಕಾಲದ ವೈಭವನ ಬರೀ ನೆನಪು ಮಾಡ್ಕೊಂಡಂಥ ಸ್ಥಿತಿ ಇವತ್ತು ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಕಾಂಗ್ರೆಸ್ ಪಕ್ಷಕ್ಕಿದೆ. ಇನ್ನೆಂದೂ ಕೂಡ ಕಾಂಗ್ರೆಸ್ ರಾಜ್ಯದಲ್ಲೂ ಬರಲ್ಲ, ದೇಶದಲ್ಲೂ ಬರಲ್ಲ. ತುಂಬ ನೊಂದು ಹೇಳ್ತೇನೆ, ಮಾಜಿ ಮುಖ್ಯಮಂತ್ರಿಗಳು ಈಗಿನ ವಿರೋಧ ಪಕ್ಷದ ನಾಯಕರು ಅಂತ ಹೇಳ್ಕೋತಿರೋಂಥ ಸಿದ್ದರಾಮಯ್ಯನವರು ಸಭಾಧ್ಯಕ್ಷರ ಪೀಠಕ್ಕೆ ಅಗೌರವ ಮಾಡಿದ್ದಾರೆ, ಏಕವಚನದಿಂದ ಮಾತಾಡಿದ್ದಾರೆ, ನನಗೆ ಅವನು ಮಾತಾಡೋಕ್ಕೆ ಅವಕಾಶ ಕೊಡಲ್ಲ ಈ ರೀತಿಯೆಲ್ಲ ಹೇಳಿದ್ದಾರೆ. ಸಭಾಧ್ಯಕ್ಷ ಸ್ಥಾನ ಅದರ ಮಹತ್ವವನ್ನೇ ಈಗಿನ ವಿರೋಧ ಪಕ್ಷ ನಾಯಕರ ಸಿದ್ದರಾಮಯ್ಯನವರಿಗೆ ಗೊತ್ತಿಲ್ವಾ ಅನ್ನೋಂಥ ಪ್ರಶ್ನೆ ನಾನು ಕೇಳೋಕ್ಕೆ ಇಷ್ಟಪಡ್ತೇನೆ. ಪ್ರಜಾಪ್ರಭುತ್ವದ ಬಗ್ಗೆ ಭಾರಿ ಮಾತಾಡ್ತೀರಾ, ನಿಮಗೆ ನಂಬಿಕೆ ಪ್ರಜಾಪ್ರಭುತ್ವಕ್ಕಿದ್ದರೆ ಸಭಾಧ್ಯಕ್ಷ ಪೀಠದ ಬಗ್ಗೆ ನೀವು ಅಗೌರವ ಏನು ಮಾಡಿದ್ದೀರಿ? ಅದಕ್ಕೆ ರಾಜ್ಯದ ಜನರ ಕ್ಷಮೆ ಕೇಳಬೇಕು. ರಮೇಶ್ ಕುಮಾರು ಈಗ ಅವರ ಸಭಾಧ್ಯಕ್ಷ ಸ್ಥಾನ ಕಳ್ಕೊಂಡ ತಕ್ಷಣ ಅಧ್ಯಕ್ಷ ಪೀಠದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅನರ್ಹ ಶಾಸಕರಿಗೆ ಸಿದ್ದರಾಮಯ್ಯ ಹೇಳ್ದಂಗೆ ಕುಣಿದು ಅನರ್ಹ ಮಾಡಿದ್ರು. ಒಂದು ರೀತಿ ಸಿದ್ದರಾಮಯ್ಯನರ ಕೈಗೊಂಬೆ ಆಗಿದ್ದರು ಸಭಾಧ್ಯಕ್ಷರಾಗಿದ್ದಾಗ ಅನ್ನೋಂಥ ಅಂಶ ಅವ್ರ ತೀರ್ಪಿನಲ್ಲೇ ಗೊತ್ತಾಗುತ್ತೆ. ಸಿದ್ದರಾಮಯ್ಯನವರು ಸಭಾಧ್ಯಕ್ಷರಿಗೆ ಹೊಗಳೋದು, ಎಂಥ ತೀರ್ಪು ಕೊಟ್ಬಿಟ್ರಿ ನೀವು, ಅಂಬೇಡ್ಕರ್ ಬಿಟ್ಟರೆ ನೀವೇ ಅನ್ನೋ ರೂಪದಲ್ಲಿ ಸಿದ್ದರಾಮಯ್ಯನವರು ರಮೇಶ್ ಕುಮಾರ್ಗೆ ಹೇಳೋದು. ರಮೇಶ್ ಕುಮಾರ್ ಅವರು ದೇವರಾಜ ಅರಸ್ ಬಿಟ್ಟರೆ ನೀವೇ ಅಂತ ಸಿದ್ದರಾಮಯ್ಯನಿಗೆ ಹೊಗಳೋದು. ಒಬ್ರಿಗೊಬ್ಬರು ಇಬ್ಬರು ಹೊಗಳು ಭಟ್ಟರಾಗಿಬಿಟ್ಟಿದ್ರು. ಈಗ ಅವರು ಹೊರಗಡೆ ಬಂದಿದ್ದಾರೆ ಜೈಲಿನಿಂದ. ನಾನು ಈ ಸಂದರ್ಭದಲ್ಲಿ ಇದನ್ನು ರಾಜಕೀಯವಾಗಿ ದುರುಪಯೋಗ ಮಾಡ್ಕೊಳಕ್ಕೆ ಇಷ್ಟಪಡಲ್ಲ. ಅವ್ರ ತಾಯಿ, ಅವ್ರ ಹೆಂಡತಿ, ಅವ್ರ ತಂಗಿ ಸಂಕಷ್ಟವನ್ನು ಅನುಭವಿಸಿದ್ದು ಟಿ ವಿಲಿ ಕಣ್ಣೀರು ಹಾಕಿದ್ದು ನೋಡಿದ್ದೇನೆ. ಹಾಗಾಗಿ ಭಗವಂತ ಅವ್ರು ಒಳ್ಳೇದು ಮಾಡಲಿ ಇಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತಾನೆ. ಆದರೆ ಡಿ ಕೆ ಶಿ ಜೈಲಿಗೆ ಹೋಗಿದ್ದನ್ನು ಎಲ್ಲ ರಾಜಕಾರಣಿಗಳು ಗಮನಿಸಬೇಕು.